ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ವೀಕ್ಷಿತಾ. ವೆಲ್ಕಮ್ ಟು ದ ಚಾನೆಲ್. ನಮ್ಮ ಮನೆಯಲ್ಲಿ ಯುಗಾದಿ ಹಬ್ಬದ ಸೆಲೆಬ್ರೇಷನ್ ಮಾಡೋ ಮುಂಚೆ ಯಾವ ರೀತಿ ತಯಾರಿ ಆಗ್ತಾ ಇದೆ, ಅಡುಗೆನಲ್ಲಿ ಯಾರ್ಯಾರು ಏನೇನ್ ಮಾಡ್ತಾ ಇದಾರೆ, ಕ್ಲೀನಿಂಗ್ ಅಲ್ಲಿ ಆಗಿರ್ಬೋದು, ಪೂಜಾ ವಿಷಯದಲ್ಲಿ ಆಗಿರ್ಬೋದು, ಹಬ್ಬ ಅಂದ್ಮೇಲೆ ದೊಡ್ಡ ಸೆಲೆಬ್ರೇಷನ್, ಇದ್ರ ಜೊತೆಗೆ ಒಂದಷ್ಟು ಕೆಲಸನೂ ಇರುತ್ತೆ. ಬೆಳಿಗ್ಗೆ ಶುರು ಆಗಿದೆ. ಮಾಮಿ ಮನೆಯಲ್ಲಿ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗಿದೆ? ನಾಲ್ಕು ಗಂಟೆಗೆ ಎದ್ದು ಕಸ ಗುಡಿಸಿ ನೆಲ ಒರೆಸಿ ಸ್ನಾನ ಮಾಡಿ ಬಾವಿಗೆಲ್ಲ ರಂಗೋಲಿ ಹಾಕಿ, ಪಕ್ಕದ ಮನೆ ರಂಗೋಲಿ ಹಾಕಿ ಎಲ್ಲ ಮಾಡಿ ಬರೋಷ್ಟರಿಗೆ 10:30 ಆಗ್ತೀವಿ. 10:30 ಆಯ್ತು. ನಾನು 6 ಗಂಟೆಗೆ ಎದ್ದು ಎಲ್ಲ ಮಾಡಿದೆ. ನಾನು, ಅತ್ತೆ, ಅಪ್ಪಾಜಿ 3 ಜನ ಶುರು ಮಾಡಿದೀವಿ. ಇವಾಗ ಮಾಮಿ ಮಾಮನು ಬಂದಿದ್ದಾರೆ. ಎಲ್ಲರಿಗೂ ಹೊಸ ವರ್ಷದ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗ್ಲಿ. ಈ ಹೊಸ ವರ್ಷಕ್ಕೆ ಹೊಸತನ ನಿಮ್ಮದಾಗಲಿ. ಸಿಹಿ ಕಹಿ ಎಲ್ಲ ಸಮವಾಗಿ ಬರಲಿ, ಒಳ್ಳೇದಾಗ್ಲಿ, ಕಷ್ಟ ಸುಖ ಎಲ್ಲ ಸಮವಾಗಿ ಬರಲಿ. ಯುಗಾದಿ ಹೊಸ ಯುಗದ ಆರಂಭ ಅಂತೀವಿ. ಪ್ರತಿ ವರ್ಷ ಈ ಹಬ್ಬ ಬಂದೇ ಬರುತ್ತೆ. ಆದರೆ ಪ್ರತಿ ವರ್ಷನೂ ಎಲ್ಲರ ಮನೆಯಲ್ಲೂ ಈ ಹಬ್ಬ ಡಿಫ್ರೆಂಟ್ ಆಗಿರುತ್ತೆ. ಒಂದು ವರ್ಷ ಮನೆಯವರು ಇರ್ತಾರೆ, ಇನ್ನೊಂದು ವರ್ಷ ನಾವೆಲ್ಲೋ ಇರ್ತೀವಿ, ಅಥವಾ ಅದರ ಮುಂದಿನ ವರ್ಷ ನಮ್ಮ ಫ್ಯಾಮಿಲಿನೇ ದೊಡ್ಡದಾಗಿರುತ್ತೆ. ಹೀಗೆ ಪ್ರತಿ ವರ್ಷದ ಅನುಭವ ಬೇರೆ ರೀತಿಯಲ್ಲೇ ಇರುತ್ತೆ. ಸೊ ಯಾವಾಗೇನಾಗುತ್ತೋ ಗೊತ್ತಿಲ್ಲ, ಬಟ್ ಇದ್ದ ಸಮಯ ಯಾವುದೇ ಹಬ್ಬ ಆಗಲಿ, ಯಾವುದೇ ದಿನ ಆಗಲಿ, ನಮ್ಮವ್ರ ಜೊತೆಗೆ ಖುಷಿ ಖುಷಿಯಿಂದ ಪ್ರೀತಿಯಿಂದ ಸೆಲೆಬ್ರೇಟ್ ಮಾಡಬೇಕು. ಸೊ ಈ ದಿನ ನಮ್ಮೆಲ್ಲರಿಗೂ ಬಹಳಷ್ಟು ಸ್ಪೆಷಲ್. ಬೆಳಿಗ್ಗೆ ಬೇಗ ಎದ್ದು ಪ್ರೀತಿಯಿಂದ ಖುಷಿಯಿಂದ ಸ್ನಾನ ಮಾಡಿ ಮನೆಯವ್ರಿಗಂತ ಎಲ್ಲ ರೆಡಿ ಮಾಡಬೇಕು ಅಂತ ಹೆಣ್ಮಕ್ಕಳು ಬೇಗ ಎದ್ದೇಳ್ತೀವಿ. ಅದೇ ರೀತಿ ಪೂಜಾ ತಯಾರಿ ಮಾಡಬೇಕು ಅಂತ ಗಂಡ್ಮಕ್ಕಳು ಬೇಗ ಎದ್ದಿರ್ತಾರೆ. ಎಣ್ಣೆ ಸ್ನಾನ ಮಾಡೋದು ಇನ್ನಷ್ಟು ವಿಶೇಷ ಈ ದಿನ. ಮದುವೆ ಆದಮೇಲೆ ಇದೇ ಮೊದಲನೆಯ ಯುಗಾದಿ ಹಬ್ಬಕ್ಕೆ ಮನೆಯವ್ರು ಎಲ್ಲರೂ ಸೇರಿರೋದು. ಸೊ ಬಹಳಷ್ಟು ವಿಶೇಷ ಇದು ನಮಗೆ, ಯಾಕಂದರೆ ಅತ್ತೆ, ಮಾವ, ನಾನು, ತಾತ, ಇದ್ರ ಜೊತೆಗೆ ಹಲವಾರು ಸ್ಪೆಷಲ್ ಗೆಸ್ಟ್, ಆಫ್ಕೋರ್ಸ್ ನಮ್ಮ ಯಜಮಾನರು ಕೂಡ ಇದ್ದಾರೆ. ಎಲ್ಲರೂ ಒಂದೊಂದು ಕೆಲಸ ಮಾಡಿದಾಗ ಬೇಗನೂ ಆಗುತ್ತೆ, ಆ್ಯಂಡ್ ಹೆಲ್ಪ್ ಆದಂಗೂ ಆಗುತ್ತೆ. ತಾತ ಅವ್ರಿಗೆ ಎಷ್ಟು ಹೆಲ್ಪ್ ಮಾಡೋದಕ್ಕಾಗುತ್ತೋ ಚಿಕ್ಕ ಪುಟ್ಟ ವಿಚಾರದಲ್ಲಿ ಅದನ್ನು ಮಾಡ್ತಾಯಿದ್ರು. ಅತ್ತೆ ನಾನು ಸೇರಿ ಎಲ್ಲ ಬೇಗ ಬೇಗ ಕಟ್ ಮಾಡೋದು, ಅವರೊಂದು ಅಡುಗೆ ಮಾಡೋದು, ನಾನೊಂದು ಅಡುಗೆ ಮಾಡೋದು, ನನಗೇನಾದರೂ ಡೌಟ್ಸ್ ಇದ್ದರೆ ಅವ್ರನ್ನ ಕೇಳೋದು. ಆಬ್ವಿಯಸ್ಲಿ ಸೀನಿಯರ್ಸ್ ಅಂದಮೇಲೆ ಅವ್ರು ಎಕ್ಸ್ಪರ್ಟ್ ಆಗೇ ಇರ್ತಾರೆ ಅಲ್ವಾ ಅಡುಗೆನಲ್ಲಿ. ಫಸ್ಟ್ ಮಾಡಿದ್ದೆ ವಾಂಗಿ ಬಾತ್, ಹಬ್ಬದ ಸ್ಪೆಷಲ್ ಏನಾದರೂ ರೈಸ್ ಐಟಮ್ ಇರಲಿ ಅಂತ. ನಾವೆಲ್ಲರೂ ಈ ಥರ ಅಡುಗೆ ಮಾಡೋದ್ರ ಜೊತೆಗೆ ಅಲ್ಲಿ ಇಲ್ಲಿ ಪಾತ್ರೆನೂ ಜಾಸ್ತಿ ಆಗ್ತಾನೆ ಇರುತ್ತೆ. ಸ್ವಲ್ಪ ಅಡುಗೆ ಮಾಡೋದು, ಸ್ವಲ್ಪ ಮಾತಾಡೋದು, ಅದೇ ಒಂಥರ ಖುಷಿ ಕೊಡುತ್ತೆ. ಈ ಕಡೆಯಿಂದ ಅಪ್ಪಾಜಿ ಬೇಗ ಎದ್ದು ಎಲ್ಲ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿ ಪೂಜೆಗೆಲ್ಲ ತಯಾರಿ ಮಾಡ್ತಾಯಿದ್ರು. ಸೊ ಹಾಗೆ ಮನೆ ತುಂಬ ಜನ ಎಲ್ಲರೂ ಸೇರಿ ಒಂದೊಂದು ಕೆಲಸ ಮಾಡ್ತಾ ಇದ್ದಂಗೆನೆ ಕೆಲಸ ಮುಗಿತಾನೂ ಹೋಗುತ್ತೆ, ಇಷ್ಟೊಂದು ಪಾತ್ರೆ ಕೂಡ ಆಗುತ್ತೆ. ಯಾಕೆ ಹೇಳಿ, ಹಬ್ಬದಲ್ಲಿ ಒಂದಷ್ಟು ವೆರೈಟೀಸ್ ಮಾಡಿದಾಗ ಇಷ್ಟೊಂದು ಇರುತ್ತೆ, ಬಟ್ ಅದನ್ನು ಅವಾಗವಾಗ ಕ್ಲೀನ್ ಮಾಡಿದಾಗ ಏನಾಗುತ್ತೆ, ಬೇಗನೂ ಮುಗಿಯುತ್ತೆ, ಮತ್ತೆ ಕಿಚನ್ ನೀಟ್ ಆಗುತ್ತೆ, ಮತ್ತೆ ನೆಕ್ಸ್ಟ್ ಸೆಟ್ ಆಫ್ ಅಡುಗೆ ಮಾಡೋದಕ್ಕೆ ಸುಲಭ ಅನಿಸುತ್ತೆ. ಹಾಗೆಯೇ ನಾನು ಏನೇ ಕೆಲಸ ಮಾಡ್ತಾ ಇಲ್ಲಿ ಅಪ್ಪಾಜಿ ಅಂತೂ ತುಂಬ ಹೆಲ್ಪ್ ಮಾಡ್ತಾರೆ. ಸೊ ಕಿಚನಲ್ಲೇ ಇದ್ರ ಒಬ್ಬಟ್ಟು ಹೇಗೆ ಮಾಡೋದು ತೋರಿಸ್ಕೊಡಿ ಅಂತ ಹೇಳಿದೆ. ಸೊ ಹಾಗಾಗಿ ಅವ್ರು ತೋರಿಸ್ಕೊಡ್ತಾ ಇದ್ದಾರೆ. ಒಂದ್ಸತಿ ನನಗೆ ಈ ಥರ ಡೆಮಾನ್ಸ್ಟ್ರೇಷನ್ ಮಾಡಿದ್ರೆ ನನಗೂ ಈಸಿ ಆಗುತ್ತೆ, ಹೇಗೆ ಮಾಡೋದು ಅಂತ ಗೊತ್ತಾಗುತ್ತಲ್ಲ. ಸೊ ಇ ವಾಸ್ ಆ್ಯಕ್ಚುಲಿ ಹೆಲ್ಪಿಂಗ್ ಮೀ. ಇಷ್ಟರಲ್ಲೇ ನಾವಿನ್ನೇನು ಸ್ವಲ್ಪ ಹೊತ್ತಿನಲ್ಲೆಲ್ಲ ಬೇಗ ಬೇಗ ಆಗಬೇಕು, ಪೂಜೆಗೆ ರೆಡಿ ಆಗಬೇಕು ಅಂತ ಅನ್ಕೋತಾ ಇದ್ವಿ. ಬಟ್ ಸರ್ಪ್ರೈಸ್ ಆಗಿ ಮನೆಯಲ್ಲಿ ಯಾರ್ಯಾರು ಇದ್ದಾರೆ ನೋಡಿ. ಲುಕ್ ಹೂಸ್ ಹಿಯರ್. ಹಾಯ್ ಮಾವನಣ್ಣ ಅವ್ರಿಗ ನಮಗ ಎಲ್ಲರಿಗೂ. ನೀವು ಒಬ್ಬರೇ ಬಂದಿದ್ದೀರಾ ನಿಮ್ಮ ಜೋಡಿ? ದೀಪು ಅವ್ರ ತಮ್ಮ ಬಂದಿದ್ದಾರೆ, ಹಾಗೆಯೇ ಮಾಮ ಮಾಮಿಯವ್ರು ಬಂದಿದ್ದಾರೆ. ಸೊ ಕಂಪ್ಲೀಟ್ ಫ್ಯಾಮಿಲಿ ಆ್ಯಂಡ್ ಹಬ್ಬಕ್ಕೆ ತಯಾರಿ ಇನ್ನು ಜೋರಾಗೆ ಶುರು ಆಗಿದೆ ಈ ವರ್ಷ ಮನೆಯಲ್ಲಿ. ನಮ್ಗಿಂತನೂ ಯಂಗ ಕಾಣಿಸ್ತಾ ಇದಾರೆ. ಹಬ್ಬದ ಪ್ರಯುಕ್ತ ಹೊಸ ಬಟ್ಟೆ, ಸೂಪರ್. ನಾವೆಲ್ಲ ಬಾಡೋಗಿರ್ತರ ಇದೀವಿ, ನೀವು ನೋಡಿದ್ರೆ ಫುಲ್ ಹೂವ ಹೂವ ತರ ಆಗ್ಬಿಡ್ತೀರಾ. ಉಗಾದಿ ಹಬ್ಬ ಅಂದ್ರೆ ಬೇವು ಬೆಲ್ಲ, ಅದನ್ನ ತಿನ್ನಲೇಬೇಕು. ಅದ್ ತಿಂದೇ ದಿನದ ಆರಂಭ ಆಗುತ್ತೆ. ಸೊ ಈ ದಿನ ಶುರು ಆಗಿದ್ದು ಇದೇ ರೀತಿ. ಕಹಿನು ಸಿಹಿನು ಒಂದೇ ಸಮ ಸ್ವೀಕರಿಸಬೇಕು ಅಂತ ಅನ್ಕೊಂಡು ತಿನ್ಬೇಕಂತೆ. ಹಂಗೆ ಅನ್ಕೊಂಡು ತಿಂದಿದ್ದೀನಿ. ಕಷ್ಟ ಸುಖ ಸಮಾನವಾಗಿ ಸ್ವೀಕರಿಸಬೇಕು. ಮತ್ತೆ ಮನುಷ್ಯನ ಜೀವನದಲ್ಲಿ ಕಷ್ಟ ಸುಖ ಒಂದೇ ಸಮ
ಯಾವುದೋ ಒಂದೇ ಬರಲ್ವಲ್ಲ, ಕಷ್ಟನೂ ಬರುತ್ತೆ ಸುಖನೂ ಬರುತ್ತೆ. ಅರ್ಥ ಆಯ್ತಾ? ಹಾಗಾಗಿ ಅದೇ ಅರ್ಥದಲ್ಲಿ ತಿನ್ಬೇಕು. ನಿಮ್ಗೆ ಅರ್ಥ ಆಯ್ತಾ? ನೀವು ಸುಮ್ನೆ ಬೆಳಿಗ್ಗೆ ತಿನ್ಬಿಟ್ಟು ಬಂದಿದ್ದೀರಾ, ಅರ್ಥ ಗೊತ್ತಿಲ್ಲ ಏನು ಗೊತ್ತಿಲ್ಲ ಮಾವಿ. ಇದು ನಮ್ಮ ಮನೆಯಲ್ಲಿ ನಡೀತಾ ಇರುವಂಥ ಉಗಾದಿ ಹಬ್ಬದ ಸೆಲೆಬ್ರೇಷನ್ ಆದರೆ ನಿಮ್ಮ ಮನೆಯಲ್ಲಿ ಹೇಗಾಯಿತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಪ್ಪದೇ ತಿಳಿಸಿ. ಆ್ಯಂಡ್ ಐ ರಿಯಲಿ ಹೋಪ್ ಎಲ್ಲರ ಮನೆಯಲ್ಲೂ ಸೆಲೆಬ್ರೇಷನ್ ಸಿಂಪಲಾಗಿ ಖುಷಿಯಿಂದ ನಿಮಗೆ ಮನಸ್ಸಿಗೆ ಸಮಾಧಾನ ಆಗುವಂಥ ರೀತಿಯಲ್ಲಿ ಆಗಿರುತ್ತೆ. ಆ್ಯಂಡ್ ಇಲ್ಲಿ ಮಿನಿ ಅವ್ರು ಕೂಡ ಕಾಲ್ ಮಾಡಿದ್ರು ಅದೇ ಟೈಮ್ಗೆ. ಸೊ ಅವ್ರ ಜೊತೆ ಎಲ್ಲರೂ ಮಾತಾಡ್ತಾ ಇದ್ವಿ ಆ್ಯಂಡ್ ಮಾಮಿ ಹಾಗೆ ಟೇಸ್ಟ್ ನೋಡ್ತಾ ಇದ್ರು, ಹೇಗಿದೆ ಮಗಳು ಮಾಡಿರೋ ಅಡುಗೆ ಅಂತ. ಐ ವುಡ್ ಸೇ ಐ ಆಮ್ ಸ್ಟಿಲ್ ಲರ್ನಿಂಗ್ ಅಲ್ವಾ. ಸೊ ಪ್ರೀತಿಯಿಂದ ಏನು ಮಾಡಿದ್ರು ಓಕೆ ಚೆನ್ನಾಗಿದೆ ಅಂತಲೇ ಅಂತಾರೆ. ಈ ವಿಡಿಯೋನ ಎಡಿಟ್ ಮಾಡ್ತಾ ನನಗೆ ನೆನಪಾಗಿದ್ದು, ನಮ್ಮ ಮನೆ ದೀಪಾವಳಿ ಹಬ್ಬ ಮದುವೆ ಆಗಿರೋ ಫಸ್ಟ್ ದೀಪಾವಳಿ ನಮ್ಮ ಅಮ್ಮನ ಮನೆಯಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ, ಅದು ಕೂಡ ತುಂಬಾ ಚೆನ್ನಾಗಾಗಿತ್ತು. ಸೊ ಅಪ್ಪ ಅಮ್ಮ ಹಾಗೆ ನೆನಪಿಗೆ ಬರ್ತಾ ಇದ್ದಾರೆ, ಐ ವಿಶ್ ಅವರು ಇರ್ತಿದ್ರು. ಇಷ್ಟರಲ್ಲಿ ಎಲ್ಲ ರೆಡಿ ಆಗಿದೆ, ದೇವರು ಅಲಂಕಾರ ಆಗಿರ್ಬೋದು, ಊಟಕ್ಕೆ ಬೇಕಾಗಿರುವಂಥ ಎಲ್ಲ ವೆರೈಟೀಸ್ ಆಗಿರ್ಬೋದು, ವಡೆ, ಪಾಯಸ, ಕೋಸಂಬರಿ, ಪಲ್ಯ, ಸಾರು, ಅನ್ನ, ಒಬ್ಬಟ್ಟು, ಸೂಪರ್ ಆಗಿದೆಯಲ್ವಾ. ಊಟ ಮಾಡಬೇಕು, ಅದಕ್ಕೂ ಮುಂಚೆ ಭಕ್ತಿಯಿಂದ ಪೂಜೆ ಮಾಡಬೇಕು. ಎಲ್ಲರೂ ರೆಡಿಯಾಗಿದ್ದಾರೆ, ಪಂಚೆ ಸೀರೆ ಉಟ್ಕೊಂಡು ನಮ್ಮ ಎಂಟೈರ್ ಫ್ಯಾಮಿಲಿ ಉಗಾದಿ ಹಬ್ಬದ ಸೆಲೆಬ್ರೇಷನ್ ಮಾಡೋದಕ್ಕೆ ರೆಡಿ. ಬಟ್ ಅದಕ್ಕೂ ಮುಂಚೆ ನಮ್ಮ ಹುಡುಗಂಗೆ ಹೇಗನ್ನಿಸ್ತು ಹುಡುಗಿ ಡ್ರೆಸ್ಸಿಂಗ್ ನೋಡೋಣ. ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ. ಬಹಳ ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ ಸದ್ಯಕ್ಕೆ ಅಂತ. ಪೂಜೆ ಮಾಡೋದು ಊಟ ಮಾಡೋದು, ಆದ್ರೂ ನಮ್ ಹುಡುಗ ನೋಡಿ ಫುಲ್ ಇಂಪ್ರೆಸ್ ಆಗಿದ್ದಾರೆ. ಮಸ್ತ್ ಅಲ್ಲ? ಇನ್ನೇನ್ ಸಂಜೆ ಟೆಂಪಲ್ಗೆ ಹೋಗ್ಬೇಕಾದ್ರೆ ಇನ್ನ ಚೆನ್ನಾಗಿ ರೆಡಿ ಆಗ್ಬೇಕು ಅನ್ನೋ ಆಸೆ. ನಿಮ್ಮ ಮನೆಯಲ್ಲಿ ಹಬ್ಬ ಹೇಗ್ ನಡೀತಾ ಇದೆ, ಹೇಗ್ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ? ಮನೆ ನೋಡಿ ಹೆಂಗ್ ಗಯ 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 ಅಂತ ಮಾತಾಡ್ತಾ ಇದಾರೆ ಎಲ್ಲಾರು. ಬಟ್ ಎನಿವೇಸ್, ಫಸ್ಟ್ ಪೂಜೆ ಮಾಡ್ಬೇಕು ಭಕ್ತಿಯಿಂದ, ಶ್ರದ್ಧೆಯಿಂದ ಆ್ಯಂಡ್ ಖುಷಿ ಖುಷಿಯಿಂದ. ಈ ವರ್ಷ ಎಲ್ರಿಗೂ ಒಳ್ಳೆಯದಾಗಲಿ, ಹಾಗೆಯೇ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಸಕ್ಸಸ್ಫುಲ್ ಆಗಿ ನಡೀಲಿ, ಖುಷಿ ಇರಲಿ, ದುಃಖ ಇರಲಿ, ಏನೇ ಬರಲಿ ಧೈರ್ಯದಿಂದ ಮುನ್ನುಗ್ಗುವಂಥ ಶಕ್ತಿ ನಮ್ಮೆಲ್ಲರಿಗೂ ಕೊಡಲಿ ಅಂತ ಭಗವಂತನ ಹತ್ರ ಬೇಡ್ಕೊಂಡು ಇವತ್ತಿನ ಈ ಒಂದು ದಿನವನ್ನು ಶುರು ಮಾಡಿದ್ವಿ. ಜೊತೆಗೆ ಹಬ್ಬ ಅನ್ನೋ ಪದಕ್ಕೆ ಅರ್ಥ ಪ್ರತಿಯೊಬ್ಬರಿಗೂ ಬೇರೆ ರೀತಿಯಲ್ಲಿರುತ್ತೆ ಅಲ್ವಾ. ಮಕ್ಕಳಾಗಿದ್ದಾಗ ಈ ದಿನ ರಜಾ ಅಂತ ಭಾವನೆ, ಹಾಗೆಯೇ ರುಚಿ ರುಚಿಯಾಗಿರೋ ಅಡುಗೆ ತಿಂತೀವಿ, ಇನ್ನು ಸೂಪರಾಗಿ ಎಂಜಾಯ್ ಮಾಡ್ತೀವಿ ಅನ್ನೋ ಅನುಭವ. ದೊಡ್ಡವರಾಗಿದ ತಕ್ಷಣ ಹಲವಾರು ಜವಾಬ್ದಾರಿಗಳು ಹಬ್ಬ ಅನ್ನೋ ದಿನ ಬಂದಾಗ. ಈ ಥರ ಇರಬೇಕಾದ್ರೆ ನಮ್ಮ ಫ್ಯಾಮಿಲಿನಲ್ಲಿ ಏನು ಅರ್ಥ ಇದೆ ಈ ಹಬ್ಬದ ದಿನಕ್ಕೆ ಅಂತ ಬನ್ನಿ ಕೇಳೋಣ. ಫೈನಲಿ ನಮ್ಮ ಮನೆಯಲ್ಲಿ ಪೂಜೆ ಆಯ್ತು, ಇನ್ನೇನು ಊಟ ಮಾಡ್ಬೇಕು. ಬಟ್ ಅದಕ್ಕೂ ಮುಂಚೆ ಪ್ರೀತಿಯಿಂದ ನಾವೆಲ್ಲರೂ ಸೇರಿ ನಿಮಗೆ ವಿಶ್ ಮಾಡ್ಬೇಕು ಅಂತ ಆಸೆ. ಸೊ ನಮ್ಮ ಕಡೆಯಿಂದ ನಿಮ್ಗೆಲ್ರಿಗೂ ಸೊ ಸ್ವೀಟ್ ಒಬ್ಬೊಬ್ರು ಒಂದೊಂದು ಟೋನಲ್ಲಿ ಹೇಳಿದ್ರು, ಬಟ್ ಸಕ್ಕತ್ತಾಗಿ ಹೇಳಿದೀವಿ ಅಂತ ಅನ್ಕೊಂಡಿದೀನಿ. ಅಂಡ್ ಐ ವಾಂಟ್ ಎಲ್ಲರ ಜೊತೆ ಒಂದೊಂದು ಪ್ರಶ್ನೆನ ಕೇಳ್ಬೇಕು ಅಂತ. ಸೊ ಲೆಟ್ಸ್ ಸ್ಟಾರ್ಟ್ ನಮ್ಮ ಹಸ್ಬೆಂಡ್ ಇಂದ. ಹಬ್ಬ ಅಂದ್ರೆ ನಿಮ್ ಪ್ರಕಾರ ಏನು? ಅಂದ್ರೆ ಎಲ್ಲರೂ ಸೇರ್ಕೊಂಡು ಖುಷಿ ಖುಷಿ ಪಡೋದು. ನನ್ನ ಪ್ರಕಾರ ಹಬ್ಬ ಅಂದ್ರೆ ಪೂಜೆ, ಪೂಜೆಗಿಂತ ಜಾಸ್ತಿ ವೆರೈಟಿ ಆಫ್ ಫುಡ್ ಐಟಮ್ಸ್. ಸೊ ಅದೇ ಒಂದು ದೊಡ್ಡ ಹಬ್ಬ. ಅತ್ತೆ ಪ್ರಕಾರ ಹಬ್ಬ ಅಂದ್ರೆ? ಹಬ್ಬ ಅಂದ್ರೆ ನನ್ ಪ್ರಕಾರ ಅಂದ್ರೆ ಡೈಲಿ ನಾವ್ ಯಾರು ಒಟ್ಟಿಗಿರಲ್ವಲ್ಲ, ಅದೇ ಎಲ್ಲ ನೀವ್ ಹೇಳ್ದಾಗೆ ಎಲ್ಲ ಒಟ್ಟಿಗೆ ಸೇರಿ ಸಂಭ್ರಮದಿಂದ ಆಚರಿಸೋದು, ಖುಷಿ ಪಡೋದು. ಸೂಪರ್ ಮಾಮಿ. ನಾವು ಅಷ್ಟೇ ಯುಗಾದಿ ಹಬ್ಬದಲ್ಲಿ ಎಲ್ಲರೂ ಎಲ್ಲ ತರ ಅಡ್ಗೆ ಮಾಡಿ ಎಲ್ರು ಒಟ್ಟಿಗೆ ಕುತ್ಕೊಂಡು ಜೊತೆಗೆ ಊಟ ಮಾಡಿದ್ರೆ ಒಂದು ಖುಷಿ. ಹಬ್ಬ ಮಾಮಿಗೆ ಎಲ್ಲರೂ ಸೇರಿ ಒಟ್ಟಿಗೆ ಕೂತ್ಕೊಂಡು ಎಲ್ಲ ಸಮಾಧಾನದಿಂದ ಪ್ರೀತಿಯಿಂದ ಮಾಡಿದ್ದು ಊಟ ಮಾಡೋದು, ಪೂಜೆ ಪುರಸ್ಕಾರ ಮಾಡೋದು. ಹಬ್ಬ ಅಪ್ಪಾಜಿ ಪ್ರಕಾರ ಹಬ್ಬ ಅಂದ್ರೆ ಪೂಜೆ ಮಾಡೋದು ಅಷ್ಟೇ. ನಾನು ಹೇಳ್ಬಿಟ್ಟು ಏನಪ್ಪಾಜಿ ಹಬ್ಬ ಅಂದ್ರೆ? ಹಬ್ಬ ಅಂದ್ರೆ ಪೂಜೆ ಮಾಡೋದು, ಎಲ್ಲರೂ ಕೂಡಿ
ಭರತ್ ಪ್ರಕಾರ ಏನು ಹಬ್ಬ ಅಂದ್ರೆ ಮಕ್ಕಳಾಗಿದ್ದಾಗ ಬರೀ ಊಟ ಮಾಡೋದು, ದೊಡ್ಡವರಾದ್ಮೇಲೆ ಕೆಲಸ ಮಾಡಿ ಊಟ. ಸೂಪರ್ ಸೂಪರ್, ತುಂಬಾ ಜನ ರಿಲೇಟ್ ಆಗ್ತೀರಾ. ತಾತನ ಪ್ರಕಾರ ಹಬ್ಬ ಅಂದ್ರೆ ಒಟ್ಟಿನಲ್ಲಿ ಒಂದಿನ ಚೆನ್ನಾಗಿ ಊಟ ಮಾಡಿ ಒಟ್ಟಿಗೆ ಒಳ್ಳೆ ರೀತಿನಲ್ಲಿ ಇರೋದು ಅಷ್ಟೇ ಅಲ್ವಾ, ಮೊಮ್ಮಗಳಿಗೆ ಆಶೀರ್ವಾದ ಮಾಡೋದು. ಸರಿ, ಇವಾಗ ಊಟ ಮಾಡ, ಚೆನ್ನಾಗಾಯ್ತಾ ಹಬ್ಬ? ಹೇಗಾಯ್ತು? ಇನ್ನೇನು ಊಟ ಮಾಡಬೇಕು ಅಂದಮೇಲೆ ಯೋಚನೆ ಬರುತ್ತೆ, ಮನೆಯವರೆಲ್ಲ ಒಟ್ಟು ಕೂತ್ ಮಾಡ್ಬೇಕು, ಅದು ಹೇಗೆ ಸಾಧ್ಯ ಇಷ್ಟೊಂದು ಜನ ಇರಬೇಕಾದ್ರೆ ಅಂತ. ಸರ್ಕಲಲ್ಲಿ ಒಂದು ಹಾಕಿದ್ವಿ, ಎಲ್ಲರೂ ಕೂತ್ವ, ಇನ್ನೇನು ಮಧ್ಯದಲ್ಲಿ ಎಲ್ಲ ವೆರೈಟೀಸ್ ತಂದಿಡೋದು, ಒಂದು ಸತಿ ಸರ್ವ್ ಮಾಡೋದು, ನೆಕ್ಸ್ಟ್ ಟೈಮ್ಗೆ ಅವರವರೇ ಅಕ್ಕಪಕ್ಕನೇ ಇರುತ್ತೆ, ಈಸಿಲಿ ಹಾಕೋಬೋದು ಅಂತ. ಈ ಥರ ಮಾಡ್ತಾ ಒಟ್ಟಿಗೆ ಊಟ ಮಾಡ್ದಂಗೂ ಆಗುತ್ತೆ, ಎಲ್ಲರೂ ಮಾತಾಡಿಕೊಂಡು ಖುಷಿ ಖುಷಿಯಿಂದ ಇದ್ದಂಗೂ ಆಗುತ್ತೆ. ಇಷ್ಟರಲ್ಲಿ ಎಲ್ಲರಿಗೂ ಸುಸ್ತಾಗಿತ್ತು, ಒಂದು ಸ್ವಲ್ಪ ಬ್ರೇಕ್ ಬೇಕಿತ್ತು, ರೆಸ್ಟ್ ಮಾಡಿ ಇನ್ನೇನು ಸಂಜೆ ಟೆಂಪಲ್ಗೆ ಹೋಗೋ ಪ್ಲ್ಯಾನ್ ಕೂಡ ಇತ್ತು. ಆ್ಯಂಡ್ ಮ್ಯಾಂಗೋ ಸೀಸನ್ ಅಂದಮೇಲೆ ಅದು ಕೂಡ ಇತ್ತು. ಸಂಜೆ ಒಂದು 6 ಗಂಟೆಗಾದರೂ ಟೆಂಪಲ್ಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ರೆ ಎಲ್ಲರೂ ಮಲಗಿದ್ದಾರೆ ಮನೆಯಲ್ಲಿ, ಎಲ್ಲರೂ ಒಬ್ರಿಗಿಂತ ಒಬ್ರು ಹುಷಾರು ನಮ್ಮ ಮನೆಯಲ್ಲಿ. ಈ ಮೇಡಮ್ ಇಂದ ಹಿಡಿದು ನಿದ್ದೆ ಮಾಡೋರೆ ಮಾಡಿಲ್ಲ ಅಂತ ಬದ್ಕೊಂಡು ನಿಂಗೆ ಬಿಟ್ಕೊಂಡು ಬಂದವರೆ. ನಾನು ನಿದ್ದೆನೇ ಮಾಡಿಲ್ಲ ಅಂತ. ನಿದ್ದೆ ಮಾಡಿಲ್ಲಲ್ಲ ಪಾಪು, ನಾನು ನಿಜ ಹೇಳಿ ಸ್ವಲ್ಪ ಕಣ್ಣು ನೋಡ್ಬೋದ್ಲೇ ಗೊತ್ತಾಯ್ತು. ನಿದ್ದೆ ಮಾಡಿಲ್ಲ ಮಾಡಿರ್ತೇವೆ, ಹಬ್ಬದ ದಿನ ಹೊಟ್ಟೆ ತುಂಬಾ ತಿನ್ಮೇಲೆ ನಿದ್ದೆ ಬರ್ತಾ ಇರ್ಲಿಲ್ಲ, ನಂಗೆ ತಲೆನೂ ಆಗ್ತಾ ಇತ್ತು. ಬಟ್ ಎನಿವೇಸ್, ಯಾರು ನನ್ನ ನಂಬಲ್ಲ, ಇವರಿಬ್ರು ನಂಬಲ್ಲ, ಏನ್ ಮಾಡೋಣ, ಇದೇ ಜೀವನ. ಬಟ್ ಇವಾಗ ಟೆಂಪಲ್ ಹೋಗ್ತಾ ಇದೀವಿ, ಆಲ್ಮೋಸ್ಟ್ ಟೈಮ್ ಆಗಿರೋದೆಷ್ಟು? 7 ಗಂಟೆ 10 ಹತ್ರ ಆಯ್ತು. ಒಂದ್ ಸ್ವಲ್ಪ ಬೆಳಕಲ್ಲಿ ದೇವ್ರ ಮುಖ ನೋಡ್ಬೇಕು ಅಂದ್ರೆ ಇಲ್ಲ, ಇವಾಗ್ಲೇ ನೋಡೋ ಟೈಮ್. ಸರಿ, ನಾವೆಲ್ಲ ಹೊರಟಿದೀವಿ ಇವಾಗ. ಹೆಂಗಾಯ್ತು ಹಬ್ಬದ ಊಟ ಎಲ್ಲ? ಸೂಪರ್ ಆಗಿತ್ತು ಊಟ. ಸೂಪರ್ ಆಗಿತ್ತಲ್ಲ. ಯುಗಾದಿ ಹಬ್ಬ ನಮ್ಮ ಮನೆಯಲ್ಲಿ ಆಫ್ಟರ್ ಲಾಂಗ್ ಟೈಮ್ ಎಲ್ಲರೂ ಒಟ್ಟಿಗೆ ಸೇರಿ ಮಾಡ್ತಾ ಇರೋದು. ಸೊ ತುಂಬಾನೇ ಡಿಫ್ರೆಂಟ್, ತುಂಬಾನೇ ಸ್ಪೆಷಲ್ ನಮಗೆ. ನಾವು ಮದುವೆ ಆದ್ಮೇಲೆ ಇದೇ ಫಸ್ಟ್ ಅನ್ಸುತ್ತೆ ಅಲ್ವಾ ಈ ತರ ಸೆಲೆಬ್ರೇಷನ್ ಯುಗಾದಿ? ಮದುವೆ ಆದ್ಮೇಲೆ ಇದೇ ಫಸ್ಟ್. ಇದೇ ಫಸ್ಟ್, ಯೆಸ್. ಅಂದ್ರೆ ಎಲ್ಲ ಇಷ್ಟು ಜನ ಯಾರು ಇರಲಿಲ್ಲ, ನಾವು 1 ವರ್ಷ ಎಲ್ಲೋ ಇದ್ವಿ, 1 ವರ್ಷ ಎಲ್ಲೋ ಇದ್ವಿ. ಇವಾಗ ಎಲ್ಲರೂ ರೆಡಿ ಆಗಿದೀವಿ, ಹೊರಡೋಣ. ಮನೆಯವರೆಲ್ಲರೂ ಒಟ್ಟಿಗೆ ಸೇರಿ ಹೋಗಿದ್ದು ಟೆಂಪಲ್ಗೆ ಮನಸ್ಸಿಗೆ ಎಷ್ಟು ಖುಷಿ ಸಮಾಧಾನ ಕೊಡುತ್ತೆ ಅಲ್ವಾ. ಹಬ್ಬದ ದಿನ ಇನ್ನ ಅಲಂಕಾರ ಸೂಪರ್ ಆಗೇ ಇರುತ್ತೆ, ಅದನ್ನ ನೋಡೋ ಪುಣ್ಯ ನಮ್ದಾಗಿತ್ತು. ಬೇಗ ಮನೆಗೆ ವಾಪಸ್ ಬಂದು ಮತ್ತೆ ಕೆಲಸ ಶುರು. ಮನೆಗೆ ಬಂದು ಇವಾಗ ಕೊನೆಯ ಅಧ್ಯಾಯ, 1 ಲಾಸ್ಟ್ ಡಿನ್ನರ್. ಸುಸ್ತಾಗಿದೆ ಮೇಡಮ್ ಅವ್ರಿಗೆ, ಫುಲ್ ಸುಸ್ತು. ಆರ್ ಯು ಟಯರ್ಡ್? ವೆರಿ ಟಯರ್ಡ್. ಹಬ್ಬ ಅಂದ್ರೆ ಸುಸ್ತು ಅಲ್ಲ, ಹಬ್ಬ ಅಂದ್ರೆ ಖುಷಿ, ಹಬ್ಬ ಅಂದ್ರೆ ಊಟ, ಹಬ್ಬ ಅಂದ್ರೆ ಪೂಜಾ, ಹಬ್ಬ ಅಂದ್ರೆ ಸುಸ್ತು. ಇವತ್ತು ನನ್ನ ಲೈಫ್ ಅಲ್ಲಿ ಜಾಸ್ತಿ ಪಾತ್ರೆ ತೊಳೆದಿರೋದು ಅಂದ್ರೆ ಇವತ್ತೇ 3 ಸತಿ. ಇವಾಗ ಇನ್ನೊಂದ್ಸತಿ ಮಾಡಿದ್ರೆ 4ನೇ ಸತಿ ಆಗುತ್ತೆ. ಮುಂಚೆ ಎಲ್ಲ ಮಾಡಿದೀನಿ ಅನ್ಸುತ್ತೆ, ಮೈಸೂರಲ್ಲೆಲ್ಲ ಇರ್ಬೇಕಾದ್ರೆ 4 ಸತಿ ಎಲ್ಲ ಕೋವಿಡ್ ಟೈಮಲ್ಲೆಲ್ಲ ಮಾಡಿದೀವಲ್ಲ. ಮತ್ತೆ ನೀವೇ ಕೊನೆಯದಾಗಿ ಎಲ್ಲರಿಗೂ ಊಟ ಕೊಡ್ಬೇಕು. ಬಟ್ ಮಧ್ಯಾಹ್ನಕ್ಕೆ ಎಷ್ಟು ತಿಂತೀವೋ ಅಷ್ಟು ತಿನ್ನೋದಕ್ಕೆ ಆಗಲ್ಲಲ್ಲ ರಾತ್ರಿಗೆ. ಸ್ವಲ್ಪನೇ ಇವಾಗ್ಲೂ ಹೊಟ್ಟೆ ಫುಲ್ ಆಗಿದೆ. ಹಬ್ಬದ ದಿವಸ ಹಬ್ಬದ ಊಟ ಮಾಡಿ ನೀರ್ ಕುಡಿದು ಹೊಟ್ಟೆನೇ ಫುಲ್ ಆಗ್ಬಿಟ್ಟಿರುತ್ತೆ, ಊಟ ಜಾಸ್ತಿ ತಿನ್ನಕ್ಕಾಗಲ್ಲ. ಐ ರಿಯಲಿ ಹೋಪ್ ನಿಮಗೆ ಇವತ್ತಿನ ವಿಡಿಯೋ ಇಷ್ಟವಾಗಿರುತ್ತೆ. ಕಾಮೆಂಟ್ ಸೆಕ್ಷನ್ಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ, ನಾನು ಮಿಸ್ ಮಾಡದೆ ಓದ್ತೀನಿ, ಓಕೆನಾ? ಯಾರಾದರೂ ಹೇಳಿದ ಮಾತು ಕೇಳ್ತಾರೆ, ಬಟ್ ತಾತ ನನಗೆ ಹಬ್ಬದ ದಿನ ಬೇಕಾಗಿದ್ದು ಬರೇ ಒಬ್ಬಟ್ಟು ಬರೇ ಪಾಯಸ ಅಲ್ವಾ? ಹಾಕಪ್ಪ. ಸರಿ, ಹಬ್ಬ ಹೇಗಾಯ್ತು ಹೇಳಿ ಎಲ್ಲರಿಗೂ, ಹಬ್ಬ ಹೆಂಗಾಯ್ತು? ತುಪ್ಪ ಹಾಕು. ಹಬ್ಬ ಹೆಂಗಾಯ್ತು ಹೇಳಿ? ಹಬ್ಬ ಜೋರಾಯ್ತು. ಜೋರಾಯ್ತಾ? ಏನ್ ಮಾಡಿತು? ಒಬ್ಬಟ್ಟು, ಕೀರು, ಬಾತು, ಪಲ್ಯ, ಉಪ್ಪಿನಕಾಯಿ, ಹಪ್ಪಳ ಎಲ್ಲ. ಮೊಮ್ಮಗ್ಳು ಚೆನ್ನಾಗಿ ಕಾಣಿಸ್ತಿಲ್ಲ? ಸೂಪರ್ ಆಗಿ ಹೇಳಿದೀರಾ. ಹಾಯ್ ಫ್ರೆಂಡ್ಸ್. ಸ್ಟೈಲ್ ಆಗಿ ಒಂದೇ ಒಂದೇ ಸ್ಪೂನ್ ಅಲ್ಲ ಸಾಕು. ಹುಡುಗಿ ಊಟ ಸರಿಯಾಗಿ ತಿಂದಾನೆ, ಬರೀ ಗ್ಯಾಸ್ಟ್ರಿಕ್ ಬಸ್ಕೊಡುತ್ತೆ. ಸುಳ್ಳು ಗಾಯ್ ಸುಳ್ಳು ಸುಳ್ಳು ಎಲ್ಲ ಎಲ್ಲ ಮನೆಯಲ್ಲಿ ಏನಾದ್ರು ಇರ್ತಾರಲ್ಲ ಕಂಪ್ಲೇಂಟ್ ಹೇಳೋದಕ್ಕೆ. ಸ್ವಲ್ಪ ಸ್ವಲ್ಪ ತಿನ್ನುತ್ತೆ, ಊಟ ಸರಿಯಾಗಿ ತಿನ್ನ. ಎಷ್ಟು ತಿಂತಾ ಇದ್ದೀನಿ, ಇಷ್ಟು ಇವತ್ತೇ ತಿಂತಾ ಇರೋಣ ಅಷ್ಟು. ಸರಿನಪ್ಪ, ನಾವೆಲ್ಲರೂ ಡಿನ್ನರ್ ಮಾಡ್ತೀವಿ. ಬಟ್ ನಿಮಗೆ ಒಂದು ವಿಡಿಯೋ ಇಷ್ಟವಾದಲ್ಲಿ ಏನ್ ಮಾಡ್ಬೇಕು? ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡ್ಬೇಕು? ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ. ಲಾಟ್ಸ್ ಆಫ್ ಲವ್ ಪ್ರೀತಿ ಸದಾ ಹೀಗೆ ಇರಲಿ, ನಿಮ್ಮ ಕನ್ನಡತಿಯನ್ನು ಸದಾ ಪ್ರೋತ್ಸಾಹಿಸಿ. ಟೇಕ್ ಕೇರ್ ಟಾಟಾ ಬಾಯ್.